ಆಗ್ಲಿ, ಈ ಹೆಸರು ಕೇಳಿದ್ರೆ ಸಾಕು ಬೆಂಗಳೂರು ನಿರ್ಮಾತೃವಿನ ನೆನಪಾಗುತ್ತೆ. ಕಾರಣ, ಬೆಂದಕಾಳೂರನ್ನ ಬೆಂಗಳೂರು ಮಾಡಿದ್ದೆ ಮಾಗಡಿಯ ನಾಡಪ್ರಭು ಕೆಂಪೇಗೌಡ. ಇತ್ತೀಚೆಗೆ ಕೆಂಪೇಗೌಡರ ಸಮಾಧಿ ಪತ್ತೆಯಾಗಿ ಇತಿಹಾಸಕಾರರಲ್ಲಿ ಭಾರೀ ಕುತೂಹಲ ಸೃಷ್ಟಿ ಮಾಡಿತ್ತು. ಇದೀಗ ಕೋಟೆ ದುರಸ್ತಿ ವೇಳೆ ಫಿರಂಗಿ ಗುಂಡುಗಳ ಪತ್ತೆಯಾಗಿ ಮತ್ತಷ್ಟು ಕುತೂಹಲ ಹೆಚ್ಚುವಂತೆ ಮಾಡಿದೆ. ಕೆಂಪೇಗೌಡರ ತವರು, ಕೋಟೆ ಕೊತ್ತಲಗಳ ಬೀಡು. ಬೆಂಗಳೂರಿನಿಂದ ಅನತಿ ದೂರದಲ್ಲಿರೋ ಪಟ್ಟಣವೇ ಈ ಮಾಗಡಿ. ಅಲ್ಲಿ ಕೋಟೆ ಕೆಂಪೇಗೌಡರ ಕಾಲದ ಕೋಟೆ ಕೊತ್ತಲಗಳಿರೋದು ಎಲ್ಲರಿಗೂ ಗೊತ್ತಿರೋ ವಿಚಾರವೇ. ಇದೀಗ ಇಲ್ಲಿ ಬಗೆದಿಷ್ಟು ಗತಕಾಲದ ಕುರುಹಗಳು ಪತ್ತೆಯಾಗ್ತಾನೇ ಇವೆ. ಕಳೆದ ಕೆಲ ವರ್ಷಗಳ ಹಿಂದಷ್ಟೇ ಕೆಂಪೇಗೌಡರ ಸಮಾಧಿ ಪತ್ತೆಯಾಗಿತ್ತು. ಇದೀಗ ಮಾಗಡಿಯ ಹೃದಯ ಭಾಗದಲ್ಲಿರೋ ಕೋಟೆಯ ಪುನರ್ ನಿರ್ಮಾಣದ ಸಂದರ್ಭದಲ್ಲಿ ಸುಮಾರು 10 ಅಡಿ ಆಳದಲ್ಲಿ ಫಿರಂಗಿಗೆ ಬಳಸಲಾಗ್ತಿತ್ತು ಎನ್ನಲಾದ ಕಲ್ಲಿನ ಗುಂಡುಗಳು ಪತ್ತೆಯಾಗಿವೆ. ಇಲ್ಲಿ 31 ಕಲ್ಲಿನ ಗುಂಡುಗಳು ಹಾಗೂ 1 ಕಲ್ಲಿನ ದೇವರ ವಿಗ್ರಹ ಪತ್ತೆಯಾಗಿದ್ದು ಇತಿಹಾಸಕಾರರಲ್ಲಿ ಕುತೂಹಲ ಮೂಡಿಸಿದೆ. ಸುಮಾರು 31 ಗುಂಡುಗಳು ಇಲ್ಲಿ ಪತ್ತೆಯಾಗಿವೆ. 31 ಗುಂಡುಗಳು ಆ ಕಾಲದಲ್ಲಿ ಯುದ್ಧಗಳಿಗೆ ಬಳಸ್ತಕ್ಕಂಥ, ಫಿರಂಗಿಗಳಿಗೆ ಬಳಸ್ತಕ್ಕಂಥ ಗುಂಡುಗಳಾಗಿವೆ. ಆದರೆ ಯಾವ ಕಾಲದವು ಮತ್ತು ಯಾವ ಕಾಲದ ರಾಜರ ಆಳ್ವಿಕೆಯ ಯುದ್ಧಗಳಲ್ಲಿ ಇದನ್ನು ಬಳಸ್ತಾ ಇದ್ರು ಅನ್ನೋದನ್ನ ಪ್ರಾಚ್ಯವಸ್ತು ಸಂಶೋಧನಾ ಇಲಾಖೆ ಮೈಸೂರು ಇವರು ದೃಢಪಡಿಸಬೇಕಾಗಿದೆ. ಇನ್ನು ಈ ಕಲ್ಲುಗಳು ಸುಮಾರು 3.5 ಕೆಜಿ ತೂಕವಿದ್ದು 16 ಸೆಂಟಿಮೀಟರ್ ಎತ್ತರವಿದೆ. ಈ ಗುಂಡುಗಳು ಗೋಳಾಕಾರವಾಗಿವೆ. ಈ ಗುಂಡುಗಳು ಬಳಕೆಯಾದ ಕಾಲದ ನಿಖರವಾದ ಮಾಹಿತಿ ಇಲ್ಲ ಮತ್ತು ಇವುಗಳನ್ನ ಪಿರಂಗಿಗೆ ಬಳಸುತ್ತಿದ್ದರೆ ಎಂಬ ಬಗ್ಗೆ ಮಾಹಿತಿ ಇಲ್ಲ. ಮೇಲ್ನೋಟಕ್ಕೆ ಇವುಗಳನ್ನ ಪಿರಂಗಿಗೆ ಬಳಸ್ತಾ ಇದ್ರು ಅಂತ ಪುರಾತತ್ವ ಅಧ್ಯಯನಕಾರರು ಅಭಿಪ್ರಾಯ ಪಡ್ತಾ ಇದ್ದಾರೆ. ಮುಮ್ಮಡಿ ಕೆಂಪೇಗೌಡರ ಕಾಲದಲ್ಲಿ ಈ ಮದ್ದುಗುಂಡುಗಳ ಗುಂಡುಕಲ್ಲುಗಳ ಬಳಕೆಯಾಗಿದೆ. ಎಲ್ಲ ಬುರುಜಿಗಳು ಚೌಕಾಕಾರವಾಗಿ ಇರ್ತಾ ಇದ್ವು. ಆದರೆ ಮುಮ್ಮಡಿ ಕೆಂಪೇಗೌಡರ ಕಾಲಕ್ಕೆ ಆ ಬುರುಜಿಗಳಲ್ಲಿ ಒಂದು ಬುರುಜು ವೃತ್ತಾಕಾರವಾಗಿ ಕಾಣುತ್ತೆ. ಆ ವೃತ್ತಾಕಾರದ ಬುರುಜಿನ ಮೇಲೆ ಫಿರಂಗಿಯನ್ನು ಇಟ್ಟಿದ್ರು. ಆ ಫಿರಂಗಿ ಇವತ್ತು ಕಾಣ್ತಾ ಇಲ್ಲ. ಒಟ್ಟಾರೆ ಮಾಗಡಿ ಕೆಂಪೇಗೌಡರ ಕೋಟೆಯ ಪುನರ್ ನಿರ್ಮಾಣ ಕಾರ್ಯ ಪ್ರಗತಿಯಲ್ಲಿದ್ದು ಮತ್ತಷ್ಟು ವಸ್ತುಗಳು ಸಿಗುವ ಸಾಧ್ಯತೆ ಇದೆ. ಈ ಬಗ್ಗೆ ತಾಲೂಕು ಆಡಳಿತ ಹಾಗೂ ಪ್ರಾಚ್ಯ ವಸ್ತು ಸಂಶೋಧನಾ ಇಲಾಖೆಯವರು ಗಮನ ಹರಿಸಬೇಕು ಅಂತ ಸ್ಥಳೀಯರು ಆಗ್ರಹಿಸ್ತಾ ಇದ್ದಾರೆ.